ರಾನಿಲ್ಗೆ ಈ ಕಾರ್ಗಳೆಲ್ಲ ತೋರಿಸ್ಬಿಟ್ಟು ಮುಂದೆ ದೊಡ್ಡವನಾದ ಮೇಲೆ ಡ್ಯಾಡಿಗೆ ತಕ್ಕೊಡ್ಬೇಕು ಅಂತ ಹೇಳ್ತಾ ಇದ್ದೀನಿ. ಹಾಯ್ ಹಾಯ್, ಟ್ರಾಮಲ್ ರೈಡ್ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮದು 100th ವಿಡಿಯೋ, ಹಂಗಾಗಿ ಒಂಥರ ಸ್ಪೆಷಲ್ ಫೀಲ್ ಆಗಬೇಕು ಅಂತ ಜಾಗ ಹೋಗ್ತಾ ಇದ್ದೀವಿ. ಅನೌನ್ಸ್ಮೆಂಟ್ ಬಂತು, ಪಾಪುಗಳೆಲ್ಲ ಇದ್ದಾರೆ ನೋಡ್ಕೊಂಡು. ಆಮೇಲೆ ಇನ್ನೊಂದು ಜಾಗ ಇದೆ, ಒಂಥರ ಸಿಂಗಾಪುರ್ದು ವೆರಿ ವೆರಿ ರಿಚ್ ಏರಿಯಾ, ಅಲ್ಲಿಗೆ ಹೋಗೋಣ ಅಂತ ಪ್ಲಾನ್ ಇದೆ. ಸೊ ಇವಾಗ ಟ್ರಾಮ್ ರೈಡ್ ಅಂತೂ ತುಂಬ ಎಂಜಾಯ್ ಮಾಡ್ತಾ ಇದ್ದೀವಿ. ಮಕ್ಕಳಿಗೆ ಇಷ್ಟ, ಅವರಿಬ್ಬರಿಗೆ ಇಷ್ಟ ಆಗ್ತಾ ಇದೆ. ನಾವು ಹೋಗ್ಬೇಕಾಗಿರೋ ಬಸ್ ಹಂಡ್ರೆಡ್ ವಿಡಿಯೋ ಅಲ್ವಾ, ತುಂಬ ಸ್ಪೆಷಲ್ ಆಗಿರಬೇಕು ಅಂತ ಒಂದು ಸ್ಪೆಷಲ್ ಜಾಗಕ್ಕೆ ಬಂದ್ವಿ. ಫುಲ್ ರಿಚ್ನೆಸ್ ಹಂಗೆ ಗೊತ್ತಾಗ್ತಾ ಇರ್ಬೇಕು ನಿಮಗೆ, ಹಿಂದ್ಗಡೆ ಎಲ್ಲ ಯಾಚಿದೆ. ಒಂಥರ ಫೀಲ್ ಗುಡ್ ಆಗಬೇಕು ಅಂತ ಈ ಜಾಗಕ್ಕೆ ಬಂದ್ವಿ. ಆದರೆ ಎಂಥ ಬಿಸಿಲಿದೆ ಅಂತಂದರೆ ಫುಲ್ ಒಂಥರ ಬೇಜಾರಾಗ್ಬಿಟ್ಟಿದೆ ಬಿಸಿಲಿಗೆ. ಬಿಸಿಲಿಗೆ ಶೆಕೆಗೆ ಆಗ್ತಾನೆ ಇಲ್ಲ, ಇನ್ನೂ 1 hour ಇದೆ ಸಾಯಂಕಾಲ ಆಗೋಕ್ಕೆ. ಈವ್ನಿಂಗ್ ಆದ ತಕ್ಷಣ ಸ್ವಲ್ಪ ತಂಪಾಗುತ್ತೆ, ಆವಾಗ ಒಂದು ವಾಕ್ ಮಾಡೋಣ ಅಂತ. ಯಾಚ್ಗಳು ನೋಡಿ ಇಲ್ಲಿ ಹೆಂಗಿದೆ ಅಂತ, ಕ್ಲಾಸ್ ಆಗಿದೆ ಅದೊಂದು ಮಾತ್ರ. ಆದ್ರೂ ಬಿಸಿಲಲ್ಲೂ ಪರವಾಗಿಲ್ಲ, ಒಂದ್ ಸ್ವಲ್ಪ ವಾಕ್ ಮಾಡೋಣ ಅಂತ ಮಾಡ್ತಾ ಇದೀವಿ. ಆಕ್ಚುಲಿ ಈ ಯಾಚ್ಗಳಲ್ಲಿ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೋತಾ ಇರ್ತಾರೆ ಎಲ್ಲ, ಒಂದ್ ಗ್ರೂಪ್ ಸೇರ್ಕೊಂಡು ಒನ್ ಡೇಗೆ ಹೈಯರ್ ಮಾಡಿಕೊಂಡು, ಅಥವಾ ಈ ಸ್ಟಾರ್ ಅಂತ ಲೆಕ್ಕ ಅನ್ಸುತ್ತೆ, ಹೈಯರ್ ಮಾಡಿಕೊಂಡು ಕೇಕ್ ಕಟಿಂಗ್ ಮಾಡಿ ಲಂಚ್ ಒಂದು ರೌಂಡ್ ಎಲ್ಲ ಹೋಗ್ಬಿಟ್ಟು ಸಖತ್ತಾಗಿ ಎಂಜಾಯ್ ಮಾಡ್ತಾರೆ. ಬುಕ್ ಮಾಡಿಕೊಂಡು 35-70 ವರೆಗೂ ಆಗುತ್ತೆ. ಸೊ ಒಂದು 30,000 ಆದ್ರೂ ಒಂದು 10 ಫ್ರೆಂಡ್ಸ್ಗಳು ಬಂದರೆ ಒಬ್ಬೊಬ್ರಿಗೆ 3,000 ಅಂತ ಬೀಳುತ್ತೆ. ಸೊ ಆರಾಮಾಗಿ ಒಂದಿನ ಪೂರ್ತಿ ಶಿಪ್ನ ಇದು ಯಾಚಲ್ಲಿ ಒಳಗಡೆ ಎಲ್ಲ ಕರ್ಕೊಂಡು ಹೋಗ್ತಾರೆ ಆ ಥರ. ರೆಂಟಲ್ ರೆಂಟಲ್ ಸೊ ಇವಳು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದಾಳೆ. ನೆಕ್ಸ್ಟ್ ವುಮೆನ್ಸ್ ಡೇ ಇದೆಯಲ್ಲ, ವುಮೆನ್ಸ್ ಡೇಗೆ ಇವಳು ಇವಳು ಫ್ರೆಂಡ್ಸ್ಗಳೆಲ್ಲ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಪ್ಲ್ಯಾನಿಂಗ್ ಮಾಡೋಕ್ಕೇನು, ಈ ವುಮೆನ್ಸ್ ಡೇಗೆ ಏನೂ ಮಾಡಲಿಲ್ಲ ಆ್ಯಕ್ಚುಲಿ. ನಮ್ಮ ರಾನಿಲ್ ಯಾಚ್ ನೋಡು ಅಂತಂದರೆ ಲಿಫ್ಟಲ್ಲಿ ಹೋಗಬೇಕು ಅಂತ ಇದ್ದಾನೆ. ಅಲ್ಲೊಂದು ಲಿಫ್ಟ್ ನೋಡ್ದ, ಲಿಫ್ಟ್ ಲಿಫ್ಟ್ ಅಂತ. ಹ್ಞೂ, ಆಲ್ರೆಡಿ ಅಳು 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 ಕ್ಲಿಯಾ ಎಂಜಾಯ್ ಮಾಡ್ತಾ ಇದ್ದಾಳೆ ಚೆನ್ನಾಗಿ. ಎಲ್ಲಿದ್ರು ಎಂಜಾಯ್ ಮಾಡ್ತಾಳೆ. ಹಿಂದಿಂದಕ್ಕೆ ವಾಕ್ ಮಾಡ್ತಾ ಇದೆಯಾ ಕ್ಲಿಯಾ? ಇದು ಒಂದೇ ಇಷ್ಟ ಆಗಿತ್ತು ಇಷ್ಟೊತ್ತಲ್ಲಿ, ಹೊಸದು ಅನ್ಸುತ್ತೆ. ವುಮೆನ್ಸ್ ಡೇಗೆ ಅದನ್ನೇ ಬುಕ್ ಮಾಡಿ. ಆಯ್ತು, ಬುಕ್ ಮಾಡೋಕ್ಕೇನು ದುಡ್ಡು. ಬಸ್ಗಳದ್ದು ನೇಮ್ ಕೂಡ ತುಂಬ ಚೆನ್ನಾಗಿಟ್ಟಿರ್ತಾರೆ, ಹೈ ಸೀಸ್ 2, ರಾಯಲ್ ಪರ್ಲ್, ಚೆಸ್ನಟ್. ಈ ಹೈ ಸೀಸ್ 2 ಅನ್ನೋದು ತುಂಬ ಚೆನ್ನಾಗಿದೆ. ಎಲ್ಲ ಯಾಚ್ಗಿಂತ ಇದೊಂಥರ ಡಿಫ್ರೆಂಟ್ ಆಗಿದೆ. ಈ ಕಡೆ ಒಂಥರ, ಈ ಕಡೆ ಮಧ್ಯದಲ್ಲೇ ಎಲ್ಲ ಗ್ಯಾಪ್ ಇದೆ, ಒಂಥರ ಡಿಫ್ರೆಂಟ್ ಆಗಿದೆ ಇದು. ಬಿಸಿಲಿಗೆ ಶೂಸ್ ಆಗಿರೋದು, ಡಿಸೈನ್ ಕೂಡ ಚೆನ್ನಾಗಿದೆ. ಸೊ ಈ ಥರ ಬರ್ತ್ಡೇ ಸೆಲೆಬ್ರೇಟ್ ಮಾಡೋಕೆ ಹೋಗ್ತಾ ಇದ್ದಾರೆ. ಯಾವ ಯಾಚ್ ಅಂತ ಹುಡುಕ್ಬೇಕು ಅವರೀಗ ಅಷ್ಟೇ. ಕಂಪನಿ ಇರುತ್ತಲ್ಲ, ಯಾವ ಕಂಪನಿ ಅಂತ ಇರುತ್ತೆ. ಅವರು ಆ್ಯಕ್ಚುಲಿ ಪಿಕಪ್ಪಿಗೆ ಇಲ್ಲಿ ಬಂದಿರ್ತಾರೆ ಯೂಶಲ್ ಆಗಿ, ಮೇ ಬಿ ಬೇಗ ಬಂದಿದ್ದಾರೆ ಅವರು. ಮಕ್ಕಳುಗಳೆಲ್ಲ ಇಲ್ಲಿ ಆಟ ಯುನೀಕ್ ಆಗಿದೆ, ಇದು ಯಾವುದೋ ಒಂದು ಆಟ ಅಷ್ಟೇನಾ, ಫಾಸ್ಟಾಗಿ ಮಾಡಲ್ವಾ? ವಾವ್ ಕ್ಲಿಯಾ. ಲಾಟ ಯುರೋಪಿಯನ್ಸ್ ಜಾಸ್ತಿ ಇದ್ದಾರೆ ಇಲ್ಲಿ. ಪಾಪುಗಳಿಗೆ ಚಾಕ್ಲೇಟು, ಜ್ಯೂಸ್ಗಳು. ಇದು ಸಿಂಗಾಪುರ್ದು ಒನ್ ಆಫ್ ದ ರಿಚೆಸ್ಟ್ ಏರಿಯಾ, ಸೆಂಟೋಸಾ ಕೋ ಅಂತ. ಈ ಯಾಚ್ಗಿಂತನೂ ಇಲ್ಲಿ ನಾನು ಆಗಲೇ ಹೇಳ್ದಂಗೆ ತುಂಬ ರಿಚ್ ಪೀಪಲ್ ಅಲ್ಲ. ಸೊ ಸೂಪರ್ ಡೂಪರ್ ಆಗಿರೋ ಮನೆಗಳೆಲ್ಲ ಇದೆ, ಯುನೀಕ್ ಮನೆಗಳಿದೆ. ಅದನ್ನು ನೋಡೋಕ್ಕೆ 2-3 ಯುನೀಕ್ ಮನೆಗಳು, ಒಂದು ಈಜಿಪ್ಟಿಯನ್ ಥೀಮು, ಒಂದು ಪೈರೇಟ್ಸ್ ಥೀಮು, ಆ ಥರ ಎಲ್ಲ ಇದೆ ಮನೆಗಳು. ಅದನ್ನು ನೋಡೋಕ್ಕೆ ಅಂತ ಬಂದಿದ್ದು, ಅದನ್ನೆಲ್ಲ ನೋಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಪ್ರಾಬ್ಲಮ್ ಏನಂತಂದರೆ ರೆಸಿಡೆಂಟ್ಸ್ ಓನ್ಲಿ. ಸೊ ಇದು ಪ್ಯೂರ್, ಇದು ಒಂಥರ ಪ್ರೈವೇಟ್ ಪ್ರಾಪರ್ಟಿ. ಸೊ ಹಂಗಾಗಿ ಕೆಲವು ಪ್ಲೇಸಸ್ಗಳಿಗೆ ಮಾತ್ರ ನಾವು ಪಬ್ಲಿಕ್ಗೆ ಅಲೌಡು, ಯಾರು ಇರ್ತಾರೆ ಅವ್ರುಗಳಿಗೆ ಮಾತ್ರ ಇಂಥ ಜಾಗಗಳಿಗೆ ಹೋಗ್ಬೋದು, ಒಳಗಡೆ ಎಲ್ಲ ಹೋಗ್ಬೋದು. ಸೊ ಇದೆಲ್ಲ ಅಪಾರ್ಟ್ಮೆಂಟ್ ಇದೆ, ಇಂಡಿವಿಜುವಲ್ ಹೌಸಸ್ಗಳಿದೆ, ಸಖತ್ ದೊಡ್ಡ ದೊಡ್ಡ ವಿಲ್ಲಾಸ್ ಥರ. ಸೊ ನಮಗೆ ಮನೆಗಳು ನೋಡೋದು ಅಂದರೆ ಇಷ್ಟ ಅಲ್ಲ. ಸೊ ಮನೆಗಳು ನೋಡ್ತಾ ನೋಡ್ತಾ ಒಂಥರ ಎಂಜಾಯ್ ಮಾಡೋಣ, ಖುಷಿ ಖುಷಿಯಾಗಿ ಒಂದು ಎಂಜಾಯ್ ಮಾಡೋಣ ಈ 100th ವಿಡಿಯೋ ಅಂತ ಅಂದ್ಕೊಂಡ್ವಿ. ಎಲ್ಲ ದೂರದಲ್ಲಿ ಒಂದು ಮನೆ ಕಾಣಿಸ್ತಾ ಇದೆ ನೋಡೋಣ.
ಸೊ ಯಾವ ಯಾಚು ಬೇಡ ಏನು ಬೇಡ, ಜಸ್ಟ್ ನೀರಲ್ಲಿ ಆಟ ಆಡಿದ್ರೆ ಸಾಕು ಅನಿಸ್ತಾ ಇದೆ ಇವರಿಗೆ. ಬೀಳಾಟ ಅದು. ವಾವ್, ಬೈಕ್ ಕಾರ್ ಕ್ರೇಜ್ ಎಲ್ಲ ನಮ್ಮಂಥವ್ರಿಗಾದ್ರೆ ಫಿಲ್ತಿ ರಿಚ್ ಬಿಲಿಯನರ್ಸ್ಗಳಿಗೆ ಈ ಥರ ಯಾಚ್ ಕ್ರೇಜ್ ಇರುತ್ತೆ. ಇದೆಲ್ಲ ಈವ್ನಿಂಗ್ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ, ಅಥ್ಲೈಕ್ ಈವ್ನಿಂಗ್ ತನಕ ಇದ್ಬಿಟ್ಟು ಹೋಗೋಣ ಅಂತ ಅನ್ನಿಸ್ತಾ ಇದೆ. ನೆಕ್ಸ್ಟ್ ಇಯರ್ ವುಮೆನ್ಸ್ ಡೇ ದಿನ ಇವತ್ತು ವ್ಲಾಗ್ ಮಾಡ್ತಾಳೆ. ಅವಳಿಗೆ ಸ್ವಲ್ಪ ಜಾಸ್ತಿ ಫ್ರೆಂಡ್ಸ್ ಇದ್ದಾರೆ, ನನಗೆ ಜಾಸ್ತಿ ಫ್ರೆಂಡ್ಸ್ ಇಲ್ಲ. ಗ್ರೂಪಲ್ಲಿ ಅವಳು ಹೋಗ್ತಾಳೆ, ಹೋಗ್ಬಿಟ್ಟು ಯಾಚಲ್ಲಿ ಏನೇನಿರುತ್ತೆ ಒಳಗಡೆ ಎಲ್ಲ ತೋರಿಸ್ತಾಳೆ. ಇಂಟೀರಿಯರ್ಸ್ ಸ್ವಲ್ಪ ಕಾಸ್ಟ್ಲಿದ್ದು ಬುಕ್ ಮಾಡಿ ಮಾಡೋದು ಮಾಡ್ತಾ. ನಿಜವಾಗ್ಲೂ ಹೋಗಲ್ಲ ಈ ಯಾಚ್ಗಳಲ್ಲಿ ಎಷ್ಟೆಷ್ಟು ಥರ ಇರುತ್ತೆ ಅಂತಂದರೆ, ಬಜೆಟ್ ಯಾಚ್ಗಳು ಇರುತ್ತೆ, ಫುಲ್ ಅಲ್ಟ್ರಾ ಒಂಥರ ತುಂಬ ಪಾಶ್ ಆಗಿರೋದೆಲ್ಲ ಇರುತ್ತೆ. ಮಾಡೋದು ಮಾಡ್ತಾ ಚೆನ್ನಾಗಿರೋದು ಮಾಡ್ಬಿಟ್ಟು ಹೋಗ್ಬೇಕು. ಅಲ್ಲಿ ಏನು ಇವಾಗ ಒಂದು ಇಬ್ಬರು ಮೂರು ಜನ ನೋಡಿದ್ವಿ, ಆ್ಯಕ್ಚುಲಿ ಬರ್ಡೆ ಮಾಡ್ತಾ ಇರೋದು ಮಾಮೂಲಿ ಬೋಟ್ ಚೂರು ಚೆನ್ನಾಗಿರಲಿಲ್ಲ, ಮಾಮೂಲಿ ಹೋಟೆಲಲ್ಲಿ ಕುತ್ಕೊಂಡಂಗೆ ಇರುತ್ತೆ ಅನ್ಸುತ್ತೆ ಒಳಗಡೆ ಎಲ್ಲ, ಅಲ್ಲೇ ಟೇಬಲ್ಲು. ಬಟ್ ಒಂದೊಂದು ಮಾತ್ರ ಕ್ಲಾಸ್ ಆಗಿರುತ್ತೆ ಒಳಗಡೆ ಎಲ್ಲ, ಒಳ್ಳೆ ಹೋಟೆಲ್ ತರನೇ ಇರುತ್ತೆ, ಕ್ಲಾಸ್ ಹೋಟೆಲ್ ತರ. ಅದೇ ಸಮುದ್ರದ ಒಳಗಡೆ ಕರ್ಕೊಂಡು ಹೋಗುತ್ತೆ ಹೋಟೆಲ್, ಮಾಮೂಲಿ ಹೋಟೆಲ್ ಇದು ರೈಡ್ ಇರುತ್ತೆ. ಯಾಚಲ್ಲಿ ಸಮುದ್ರದ ಒಳಗಡೆ ಫುಲ್ಲು ಬ್ಲೂ ಅದು ಇದು, ಇಲ್ಲಿ ರಿಚ್ ಪೀಪಲ್ಗಳ ಮನೆಗಳು ನೋಡೋಕ್ಕಾಗಲಿಲ್ಲ, ಅದೊಂದು ಬೇಜಾರಿದೆ. ಇನ್ನೇನು ಕತ್ಲೆ ಆಗ್ತಾ ಇದೆ ರಾನಿಲ್ಗೆ ಈ ಕಾರ್ಗಳೆಲ್ಲ ತೋರಿಸ್ಬಿಟ್ಟು, ಮುಂದೆ ದೊಡ್ಡವನಾದ ಮೇಲೆ ಡ್ಯಾಡಿಗೆ ತಕ್ಕೊಡ್ಬೇಕು ಅಂತ ಹೇಳ್ತಾ ಇದ್ದೀನಿ. ಫುಲ್ ಹೈಫೈ ಕಾರ್ಸ್ಗಳು, ಎಲ್ಲ ಕಾರ್ಸ್ಗಳು ನೋಡ್ಕೊ ರಾನು, ಎಲ್ಲ ಕಾರ್ಸ್ಗಳು ನೋಡ್ಕೊ, ಡ್ಯಾಡಿಗೆ ತಕ್ಕೊಡ್ಬೇಕು ಆಯ್ತಾ. ನೋಡಿಲ್ಲಿ ಹೊಸದು ಗ್ರೀನ್ ಕಲರ್, ಇದು ಮೆಕ್ಲಾರನ್, ಬೇಕಾ ನಿನಗೂ? ಹಾ, ಲೈಟ್ಸ್ ಎಲ್ಲ ಆನ್ ಆಗ್ತಾ ಇದೆ, ಈವ್ನಿಂಗ್ ಆಯ್ತು ಆಲ್ಮೋಸ್ಟ್. ಸೊ ಯಾವುದೋ ನ್ಯೂಲಿ ಮ್ಯಾರಿಡ್ ಅನ್ಸುತ್ತೆ. ಯಾವ ಥರ ಸೂಪರ್ ಕಾರ್ ಇದ್ರು ಒಂಥರ, ಈ ಥರ ಕಾರ್ಗಳು ತುಂಬ ಇಷ್ಟ ಆಗುತ್ತೆ ನನಗೆ. ಬೊಲೆರೋ ಥರನೇ ಇದೆ ಪ್ರೀತಿ, ಇದನ್ನು ಬೊಲೆರೋ ಥರ ಇದೆ ಅಂದ್ಬಿಟ್ಲು. ಸೊ ಹಂಗಾಗಿ ಕ್ಯಾನ್ಸಲ್, ಅದಲ್ಲ ನನ್ನ ಫೇವ್ರೇಟ್, ಅದು ಇಷ್ಟ ಆಗಲ್ಲ ಇನ್ಮೇಲೆ ನನಗೆ. ಈಗ ಇನ್ನೊಂದು ಎಂಡಿಗೆ ಬಂದ್ವಿ, ಸಂಜೆ ಆಗಿದೆ, ಒಳ್ಳೆ ಗಾಳಿ ಬರ್ತಾ ಇದೆ, ವಾಕ್ ಸೂಪರ್ ಆಗಿದೆ. ಈಗ ಒಂಥರ ಟ್ರಾಫಿಕ್ ಜಾಮ್ ಥರ ಆಗ್ಬಿಡೋದು, ಅಷ್ಟು ಚಿಕ್ಕ ಹುಡುಗ ಅಷ್ಟು ದೊಡ್ಡ ಡಾಗ್ನ ಹೋಗ್ತಾ ಇದ್ದಾನೆ. ಹ್ಞೂ, ಲೈಟಾಗಿ ಒಳಗಡೆ ಕಾಣಿಸ್ತಾ ಇದೆ ಯಾಚ್ ಒಳಗಡೆ. ಓಕೆ, ಇವಾಗ ಒಂಥರ ಫೀಲ್ ಗುಡ್ ಅನ್ನಿಸ್ತಾ ಇದೆ. ಎಷ್ಟು ಕಿಲೋಮೀಟ್ರ್ ಬೇಕಾದ್ರೂ ನಡ್ಕೊಂಡು ಹೋಗೋದು. ಈಗ ಫುಲ್ ತಂಪಾಯಿತು, ನಾವು ಬಂದಾಗ್ಲಂತೂ ಯಪ್ಪ ಸಖತ್ ಬಿಸಿಲಿತ್ತು. ಫುಲ್ ಕತ್ಲೆ ಆಯ್ತು, ಈಗ ಹತ್ತಿರ ಅನ್ನೋ ಬೇಗ ಹೋಗೋಣ. ಸಾಯಂಕಾಲ ಏನಪ್ಪ ಈ ಥರ ಚೂರು ಜನ ಇಲ್ಲ ಅಂತ ಅಂದ್ಕೊಂಡ್ರೆ ಈಗ ಎಲ್ಲ ಟೇಬಲ್ಲು ಫುಲ್. ಸೊ ಬೇಸಿಕಲಿ ಅಷ್ಟೇ ಮಾಡೋದು, ಯಾಚಲ್ಲಿ ಬೆಳಗ್ಗೆ ಹೋಗಿ ಚೆನ್ನಾಗಿ ಎಂಜಾಯ್ ಮಾಡಿ ಪೂರ್ತಿ ಟೈಟಾಗಿ ಇಲ್ಲಿ ಬಂದು ಊಟ ಮಾಡಿ ಇಲ್ಲೇ ಯಾವುದೋ ಹೋಟೆಲಲ್ಲಿ ಅಥವಾ ಅಕ್ಕಪಕ್ಕ ಮನೆ ಇದ್ದರೆ ಅಲ್ಲಿ ಮಲಗ್ತಾರೆ. ಗೋಬಿ ಮಂಚೂರಿ ಅಂತ, ಗೋಬಿ ಮಂಚೂರಿ ಇಷ್ಟ ಆಗ್ಬಿಟ್ಟಿದೆ ರಾನಿ. ಇಲ್ಲೇ ಒಂದು ನೀರಿನ ಜಾಗ ಸಿಕ್ತು, ಇಲ್ಲಿ ಆಟ ಆಡ್ತಾ ಇದ್ದಾರೆ. ಹೆದರ್ಕೊಂಡ, ಹೆದರಿಕೆ ಆಯ್ತಾ, ಹೆದರಿಕೆ ಆಯ್ತಾ? ಈ ಜಾಗ ನೋಡಿದ್ರೆ ನನಗೆ ದುಬೈಲಿ ಒಂದು ಬೀಚ್ಗೆ ಹೋಗಿದ್ವಿ, ಅದು ಲಾಮೇರ್, ಲಾಮೇರ್ ಬೀಚ್ ಅಂತ. ಸೊಪ್ಪು ಪಿಜ್ಜಾ ಅಲ್ಲಿ ಒಂದು ವಡಾಪಾವ್ಗೆ ಅದೆಷ್ಟು, ಒಂದು ವಡಾಪಾವ್ಗೆ ಅದೆಷ್ಟು, ನನ್ನ ಹೋಲ್ಡ್ ಹಿಂದಿನ ಬ್ಲಾಗಲ್ಲಿ ಇದೆ ಆ್ಯಕ್ಚುಲಿ, ಪ್ರೀವಿಯಸ್ ಬ್ಲಾಗ್ಸ್ಗಳಲ್ಲಿ ಅದನ್ನೆಲ್ಲ ನೆನೆಸ್ಕೊಂಬಿಟ್ಟು ಸುಮ್ಮನೆ ಅದಕ್ಕೆ ರಿಸ್ಕ್ ತಗೋತಾ ಇಲ್ಲ ಹೋಗಿ. ಅಶ್ವಿನ್ಗೆ ಒಳ್ಳೆ ಡ್ರೆಸ್ ಹಾಕಿಲ್ವಂತೆ, ಅದಕ್ಕೆ ಇಲ್ಲಿ ತಿನ್ನೋಕೆ ಇಷ್ಟ ಇಲ್ವಂತೆ. ಎರಡುವೆ, ಒಂದು ಕಾಸ್ಟ್ಲಿ ಇರ್ಬೋದು ಅಂತ, ಮತ್ತು ರಾನಿಲ್ಗೆ ತಿನ್ನೋಕೆ ಇಷ್ಟ ಅಂತ ಕೂತ್ಕೊಂಡು, ರಾನಿಲ್ಗೆ ತಿನ್ನೋಕೆ ಇಷ್ಟ ಅಂತ. ಓ, ಬಸ್ ಬಂತು, ನಮ್ಮ ಬಸ್ ಕರೆಕ್ಟಾಗಿ ಬಂತು.
ಸೊ ಇದೆ ನಾವು ಹೋಗಬೇಕಾಗಿರೋ ಬಸ್. ಜಸ್ಟ್ ಈಗ ಇಳಿದ್ವಿ, ಇದು ನೆಕ್ಸ್ಟ್ ರೌಂಡ್ಗೆ ಹೋಗುತ್ತೆ. ಇದು ನಮ್ಮದು 100th ವಿಡಿಯೋ, ಅಂದರೆ ಆ್ಯಕ್ಚುಲ್ 100th ವಿಡಿಯೋನೇ, ಬಟ್ ನಾವು ಕನ್ನಡದಲ್ಲಿ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿ ಟೋಟಲ್ 65th ವಿಡಿಯೋ ಇದು. ಅದು 35 ವಿಡಿಯೋಸ್ ಅದಕ್ಕಿಂತ ಮುಂಚೆದು ನಾವು ಏನೇ ತೊಗೊಂಡ್ರುವೆ, ಇನ್ಕ್ಲೂಡಿಂಗ್ ವಾಟರ್ ಕಾಪರ್ ವಾಟರ್ ಬಾಟ್ಲ್ ಅಂತ ತೊಗೊಂಡಿದ್ವಿ, ಅದ್ರದ್ದು ಅನ್ಬಾಕ್ಸ್ ಮಾಡಿದ್ದೀನಿ ನಾನು. ಲ್ಯಾಪ್ಟಾಪ್ ಅನ್ಬಾಕ್ಸ್ ಮಾಡಿದ್ದೀನಿ, ಆ ಥರ ಸಣ್ಣ ಪುಟ್ಟ ವೀಡಿಯೋಸ್ಗಳೆಲ್ಲ ಮಾಡ್ತಾ ಇದ್ದೆ. ಟೋಟಲ್ ಇವತ್ತು 100th ವಿಡಿಯೋ. ಮೋನೋ ರೈಲ್ಗೆ ವೆಯ್ಟ್ ಮಾಡ್ತಾ ಇದ್ವಿ, ನಾವು ಬಂದ ತಕ್ಷಣವೇ ಬಂತು ಟ್ರೈನ್. ಫುಲ್ ಎಕ್ಸೈಟೆಡ್ ರಾನಿಲ್ ಡ್ರೈವರ್ ನೋಡ್ಬಿಟ್ಟು. ಒಳಗಡೆ ಈ ಥರ ಇರುತ್ತೆ, ವೆರಿ ಸ್ಮಾಲ್ ಟ್ರೈನ್ ಅಷ್ಟೇ, ಏನು ಡಿಫ್ರೆನ್ಸ್ ಇರಲ್ಲ. ನಾವೀಗ ಮೋನೋ ರೈಲಿಂದ ಮಾಲ್ಗೆ ಬಂದ್ವಿ. ಬೆಳಗ್ಗೆ ಹೋಗ್ಬೇಕಾದ್ರೆ ಒಂದು ಶೂಸ್ ನೋಡಿದ್ದೆ, ಅದನ್ನು ನೋಡೋಣ ಅಂತ ಅನಿಸ್ತಾ ಇದೆ, ತಗೊಳ್ಳಲ್ಲ ಇಳಿಗೆ ತೋರಿಸೋಣ ಅಂತ. ಈಗ ಪ್ರಾಬ್ಲಮ್ ಏನಂತಂದರೆ, ಈಗ ಎಸ್ಕಲೇಟರ್ ಅಲ್ಲೇ ಇರುತ್ತೆ, ಈಸಿಯಾಗಿ ಹೋಗ್ಬಿಡ್ಬೋದು, ಬಟ್ ಸ್ಟ್ರಾಲರ್ ಇರೋದ್ರಿಂದ ಯಾವಾಗಲೂ ಲಿಫ್ಟ್ ಹುಡುಕ್ಬೇಕು. ಅಡಿಡಾಸ್ ಪ್ರೀತಿ ಕರೆಕ್ಟಾಗಿ ಗೆಸ್ ಮಾಡಿದ್ಲು, ನಾನು ಇದು ಅಂತ ಅಂದ್ಕೊಂಡಿದ್ದೆ, ಅದನ್ನೇ ತೋರಿಸಿದ್ಲು. ಒಂಥರ ಚೆನ್ನಾಗಿದೆ. ಪ್ರೀತಿ ಪರ್ಸ್ ತಗೊಳಲ್ಲ, ನಾನು ಶೂಸ್ ತಗೊಳಲ್ಲ. ವಿಡಿಯೋದಲ್ಲಿ ಯಾವಾಗಲೂ ಸ್ಟ್ರಾಲರಲ್ಲಿ ಕೂತಿರ್ತಾರೆ ಅಂತ ಅನಿಸುತ್ತೆ, ಬಟ್ ಇಲ್ಲ, ಸಿಕ್ಕಾಪಟ್ಟೆ ಆಟ ಆಡ್ತಾ ಇರ್ತಾರೆ ಮಧ್ಯೆ. ಓಕೆ, ಎಲ್ಲ ಮುಗಿಸಿ ಈಗ ಮನೆಗೆ ಹೋಗ್ತಾ ಇದೀವಿ. ಮನೆಗೆ ಹೋಗಿ ಮ್ಯಾಗಿ ತಿಂತೀವಿ. ಮ್ಯಾಗಿ ಇಲ್ವಾ ಅಂದರೆ ಬರೀ ಎರಡಿದೆ ಅಷ್ಟೇ. ಓಕೆ, ಸಾಕು. ಸ್ಪೆಷಲ್ ಆಗಿತ್ತು ಅನ್ನಿಸ್ತಾ ಇವತ್ತು. ಈವ್ನಿಂಗ್ ಒಂಥರ ಚೆನ್ನಾಗಿತ್ತು, ಲೈಟ್ಸ್ ಆನ್ ಆದ್ಮೇಲೆ ಚೆನ್ನಾಗಿತ್ತು, ಬಟ್ ನನಗೆ ಇಷ್ಟ ಇದ್ದಿದ್ದು ಆ ರೆಸಿಡೆನ್ಷಿಯಲ್ ಏರಿಯಾ ಒಳಗಡೆ ಹೋಗಬೇಕಾಗಿತ್ತು. ಅಲ್ಲಿ ಒಳಗಡೆ ಒಂಥರ ತುಂಬ ಚೆನ್ನಾಗಿರೋ ಮನೆಗಳು, ಆಮೇಲೆ ಪ್ರೈವೇಟ್ ಬೀಚ್ಗಳು, ಆ ಥರ ಎಲ್ಲ ತುಂಬ ಚೆನ್ನಾಗಿದೆ. ಅದೆಲ್ಲ ಬೇರೆಯವ್ರ ವಿಡಿಯೋದಲ್ಲಿ ನೋಡಿದ್ದೆ, ಯಾರೋ ಒಬ್ಬರು ಅಲ್ಲಿರೋರು ಮಾಡಿದ್ದಾರೆ. ಸೊ ಆ ಥರ ಅಂದ್ಕೊಂಡು ಹೋಗಿದ್ದು, ಬಟ್ ಅಲ್ಲಿ ಒಳಗಡೆ ಬಿಡಲಿಲ್ಲ ನಮ್ಮನ್ನ. ಪ್ರೀತಿ ಕೇಳಿದ್ಲು, ಬಟ್ ಒಳಗಡೆ ಬಿಡಲ್ಲ ಅಂತಂದ್ರು. ಟ್ರೈನ್ ಬಂತು ಕ್ಲಿಯಾ, ಬೇರೆ ಸ್ಟಾಪ್ ಬಿಟ್ಟೋಗಿದ್ವಿ, ಈಗ ವಾಪಸ್ ಹೋಗ್ತಾ ಇದ್ದೀವಿ. ಏನೋ ಯೋಚನೆ ಮಾಡ್ತಾ ಒಂದು ಸ್ಟಾಪ್ ಮಿಸ್ಸೇ ಮಾಡ್ಬಿಟ್ಟೆ. ಇನ್ನು ಒಂದು ಸ್ಟಾಪ್ ಇದೆ ಮನೆಗೆ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ, ಫ್ರೆಂಡ್ಸ್ ಫ್ಯಾಮಿಲೀಸ್ಗೆಲ್ಲ ಶೇರ್ ಮಾಡ್ತಾ ಇರಿ. ಸಿ ಯು ಇನ್ ಮೈ ನೆಕ್ಸ್ಟ್ ವ್ಲಾಗ್.